ಹಾಟ್ಸ್ಟಾರ್ ವೀಕ್ಷಕರಿಗೆ ನಮಸ್ಕಾರ. ಸೊ ಇವತ್ತು ಒಂದು ಫುಡ್ ಇಂಡಸ್ಟ್ರಿಯಲ್ಲಿ ಹಾಟ್ಸ್ಟಾರ್ 3 ಫೇಸ್ ಮಾಡಲು HS230 ಹೈ ಪ್ರೆಷರ್ ವಾಷರ್ನ ಡೆಮೋ ನೋಡ್ತಾ ಇದ್ದೀರಾ ನೀವು, ಯಾವ ಥರ ಯೂಸಿಗೆ ಬರ್ತಾ ಇದೆ. ಸೊ ಅವರು ಕಸ್ಟಮರು ಪರ್ಚೇಸ್ ಮಾಡಿದ್ದಾರೆ ನಮ್ಮ ಹತ್ರ ಹಾಟ್ಸ್ಟಾರ್ HS230 ಹೈ ಪ್ರೆಷರ್ ವಾಷರ್ನ. ಸೊ ಇದು ಕ್ಲೀನಿಂಗ್ ಮಾಡ್ತಾ ಇರೋದು ನೋಡಿ, ಕನ್ವೇಯರ್ ಬೆಲ್ಟ್ ಕ್ಲೀನ್ ಮಾಡ್ತಾ ಇದ್ದಾರೆ. ಫುಡ್ ಇಂಡಸ್ಟ್ರಿ ಇದೊಂದು. ಸೊ ಈ ಮಾಡೆಲ್ ನೀವು ಪರ್ಚೇಸ್ ಮಾಡಿದ್ರೆ ಎಸ್ಪೆಷಲಿ ಈ ಥರ ಫುಡ್ ಇಂಡಸ್ಟ್ರಿಗೆ ಯೂಸ್ ಆಗುತ್ತೆ. ಮತ್ತು ಅಲ್ಟಿಮೇಟು 3 ಫೇಸ್ ಪವರ್ ಎಲ್ಲಿರುತ್ತೆ ಫ್ಯಾಕ್ಟ್ರಿ ಪರ್ಪಸ್ಸಿಗೆ, ಈ ದೊಡ್ಡ ದೊಡ್ಡ ಸರ್ವಿಸ್ ಸ್ಟೇಷನಿಗೆ, ಸೊ ಎಂಟೈರ್ ಕ್ಲೀನಿಂಗ್ ಪರ್ಪಸ್ಸಿಗೆ ಈ ಮಿಷಿನಲ್ಲಿ 230 ಬಾರ್ ಪ್ರೆಷರ್ ಬರೋದ್ರಿಂದ ನಿಮಗೆ ಎಲ್ಲ ಥರ ಕ್ಲೀನಿಂಗಿಗೆ ಯೂಸ್ ಆಗುತ್ತೆ. ಹಾಗೆ ಇದರಲ್ಲಿ ಫೋಮ್ ವಾಶ್ ಮಾಡ್ತಾ ಇದ್ದಾರೆ. ಸೊ ಫೋಮ್ ವಾಶ್ ಮಾಡಿ ಯಾವ ಥರ ಈ ಬೆಲ್ಟ್ನ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಸೊ ಅದೇ ಥರ ಹಾಟ್ಸ್ಟಾರ್ 80 ಲೀಟರ್ಸ್ ವ್ಯಾಕ್ಯೂಮ್ ಕ್ಲೀನರ್ ಇದೆ, ವೆಟ್ ಆ್ಯಂಡ್ ಡ್ರೈ. ಸೊ ಇದು ಕೂಡ ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ. ಸೊ ಯಾವ ಥರ ಕ್ಲೀನಿಂಗ್ ಆಗ್ತಾ ಇದೆ, ಸಕ್ಷನ್ ಪವರ್ ಏನು ಪವರ್ಫುಲ್ ಆಗಿದೆ ನೋಡಿ ನೀವು ವಿಡಿಯೋನಲ್ಲಿ ಕಾಣಿಸ್ತಾ ಇದೆ. ಸೊ 2 ಪರ್ಚೇಸ್ ಮಾಡಿದ್ದಾರೆ ಅವರು, ಹಾಟ್ಸ್ಟಾರ್ 80 ಲೀಟರ್ಸ್ ವ್ಯಾಕ್ಯೂಮ್ ಕ್ಲೀನರು ಮತ್ತು ಹಾಟ್ಸ್ಟಾರ್ 230 ಬಾರ್ 3 ಫೇಸ್ ಮಾಡಲು ಹೈ ಪ್ರೆಷರ್ ವಾಷು. ಸೊ ಎರಡಕ್ಕೂ ನಿಮಗೆ ಸರ್ವಿಸ್ ಸ್ಟೇಷನ್ಗಂದ್ರೂ ಯೂಸ್ ಆಗುತ್ತೆ. ಈ ಥರದೊಂದು ಫುಡ್ ಇಂಡಸ್ಟ್ರಿಯಲ್ಲಿ ಯಾವುದೇ ಥರ ಇಂಡಸ್ಟ್ರಿಯಲ್ ಯೂಸಿಗೆ ಎರಡು ನಮ್ಮದು ವೆಟ್ ಆ್ಯಂಡ್ ಡ್ರೈ ವ್ಯಾಕ್ಯೂಮ್ ಕ್ಲೀನರು ಹಾಗೂ ಹೈ ಪ್ರೆಷರ್ ವಾಷರ್ ಎರಡು ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ ಯಾವ ಥರ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಅಂತ. ಸೊ ವೆಟ್ ಡ್ರೈ ಎಲ್ಲ ವಾಶ್ ಆದಮೇಲೆ ಸೊ ಇದನ್ನು ಕ್ಲೀನಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ತಾ ಇದ್ದಾರೆ. ಥ್ಯಾಂಕ್ ಯು.